ಹಾಯ್ ಗಾಯ್ಸ್, ಇದು ಫ್ರೈಡೇ ಮಾರ್ನಿಂಗ್, ಆಷಾಢ ಶುಕ್ರವಾರದ ಮೊದಲನೇ ಶುಕ್ರವಾರದ ಬ್ಲಾಗ್ ಆಗಿರುತ್ತೆ ಇದು. ನಾನು ಬೇಗ ಇದ್ದು ಮನೆಯೆಲ್ಲ ನಾನು ಥರ್ಸ್ಡೇನೇ ಎಲ್ಲನೂ ಕೂಡ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಫ್ರೈಡೇ ಪೂಜೆ ಬೇಗ ಮಾಡಬೇಕಲ್ವಾ ಅಂತೇಳಿ ಹಾಗೆಯೇ ನಾನು ಕೂಡ ಇವತ್ತು ಬೇಗ ಎದ್ದು ಹಾಗೆಯೇ ಮನೆ ಇನ್ನೊಂದು ಸರಿ ಹಾಗೆಯೇ ಕ್ಲೀನ್ ಮಾಡಿಕೊಂಡು, ಅಂದರೆ ಮಾಪ್ ಮಾಡಿಕೊಂಡು, ಸ್ನಾನ ಮಾಡಿಕೊಂಡು, ಹಾಗೆ ದೇವ್ರ ಮನೆ ಒಂದು ಬಾಕಿ ಇಟ್ಕೊಂಡಿದ್ದೆ, ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ದೇವ್ರ ಮನೆನ ಕೂಡ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ಬೆಳಗ್ಗೆನೇ ಸ್ನಾನ ಮಾಡಿದ್ದಲ್ವಾ, ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಹೇರ್ನ ಚೆನ್ನಾಗಿ ಒಂದು ಸ್ವಲ್ಪ ಒರೆಸ್ಕೊಳ್ಳೋಣ, ಇಲ್ಲಾಂದರೆ ವೆದರ್ ಕೂಡ ಕೂಲ್ ಇದೆ ಅಲ್ವಾ, ವೆದರ್ ಕೂಡ ಕೂಲ್ ಇದೆ, ಮತ್ತು ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಬಿಸಿಲಿಗೆ ನಿಂತ್ಕೊಂಡು ಎಲ್ಲ ಒರೆಸ್ಕೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಬಿಸಿಲಲ್ಲಿ ನಿಂತ್ಕೊಂಡ್ರೆ ವಿಟಮಿನ್ ಡಿ ಸಿಗುತ್ತದೆ, ಮತ್ತು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಅಂತಾರೆ. ಹಾಗಾಗಿ ಹಾಗೆಯೇ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದಿರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಎಂಬುದಾಗಿ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ಆಷಾಢ ಶುಕ್ರವಾರದ, ಅದು ಮೊದಲನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಪೂಜೆ ಬ್ಲಾಗ್ ಹಾಗೆ ನನ್ನ ಒಂದು ಮಾರ್ನಿಂಗ್ ರುಟೀನನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನಾನು ರಂಗೋಲಿ ಈ ರೀತಿ ಬಿಟ್ಕೊಂಡಿದ್ದೀನಿ, ಅಂದರೆ ಬಿಡಿಸ್ಕೊಂಡಿದ್ದೀನಿ. ಇಲ್ಲಿ ಹೊಸಲಿಗೆ ರಂಗೋಲಿ ಈ ರೀತಿ ಹಾಕ್ಕೊಂಡಿದ್ದೀನಿ, ಮತ್ತು ಸೆಂಟ್ರಿಗೆ ರಂಗೋಲಿ ಬಿಡಬೇಕು ಅಂದರೆ ಸ್ವಲ್ಪ ನನಗೆ ಅಲ್ಲಿ ಜಾಗ ಇಲ್ಲ. ಹಾಗಾಗಿ ಮತ್ತು ದೇವರು ಏನು ಪಾತ್ರೆ ಇತ್ತು ಅದನ್ನು ಕೂಡ ವಾಶ್ ಮಾಡೋಣ ಅಂತೇಳಿ ಸ್ವಲ್ಪ ಉಗುರು ಬೆಚ್ಚಿಗಿನ ನೀರಲ್ಲಿ ಸ್ವಲ್ಪ ಉಪ್ಪು ಹಾಗೆಯೇ ಲೆಮನ್ನ ಹಾಕಿ ನೆನೆಸಿಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಟೈಡ್ ಪುಡಿನ ಹಾಕಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಉಗುರು ಬೆಚ್ಚಿಗೆ ಅಂದರೆ ಬೆಚ್ಚಿಗಿರುವಂತಹ ನೀರನ್ನೇ ನಾನು ಯೂಸ್ ಮಾಡಿದ್ದೀನಿ. ಹಾಗೆಯೇ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಿದೆ ಅಂತೇಳಿ, ಜಾಸ್ತಿ ಏನು ನಾನು ಇದನ್ನು ಎಫರ್ಟ್ ಹಾಕಿಲ್ಲ, ಬಿಸಿ ನೀರಲ್ಲಿ ಸ್ವಲ್ಪ ನೆನೆಸಿಟ್ಟಿದ್ದೆ ಅಷ್ಟೇ. ದೇವ್ರ ಪಾತ್ರೆಯೆಲ್ಲ ವಾಶ್ ಆದಮೇಲೆ ನಾನು ಫಸ್ಟೇ ದೇವ್ರ ಮನೆಯೆಲ್ಲ ಒರೆಸಿ ರಂಗೋಲೆನೆಲ್ಲ ಹಾಕ್ಕೊಂಡಿದ್ದೆ. ಈಗ ದೇವ್ರ ಪಾತ್ರನೆಲ್ಲ ತೊಳ್ಕೊ ಬಂದಲ್ವಾ, ಅದನ್ನು ಜೋಡಿಸೋಣ ಅಂತೇಳ್ಬಿಟ್ಟು, ಅಂದರೆ ಆ ಜಾಗಕ್ಕೆ ತಿಡೋಣ ಅಂತೇಳ್ಬಿಟ್ಟು ಪೂಜೆ ಮಾಡಲಿಕ್ಕೆ ದೇವ್ರ ಮನೆಗೆ ಬಂದಿದ್ದೀನಿ. ನಾನಿಲ್ಲಿ ನಮ್ಮ ಮನೆ ದೇವರ ಕಳಸ, ಇದು ಹೆಣ್ಣು ದೇವತೆ ಕಳಸ, ನಾವು ಈ ರೀತಿಯೇ ಮಾಡೋದು. ಸ್ವಲ್ಪ ಈ ಪ್ಲೇಟ್ಗೆ ಅಕ್ಕಿನ ಹಾಕಿದ್ದೀನಿ, ಅಕ್ಕಿನ ಹಾಕಿ ಆ ಕಳಸ ಏನಿದೆ ಅದನ್ನು ನಾನು ಈ ಒಂದು ಪ್ಲೇಟ್ಗೆ ಇಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಕಾಯಿ ಇಟ್ಟು ಎಲ್ಲ ಕಳಸನ ಮಾಡ್ತಾರೆ, ಬಟ್ ಇದು ನಮ್ಮ ಮನೆ ದೇವರು ಆಗಿಂದ ನಡ್ಕೊಂಬಂದಿರೋದು, ಪೂರ್ವಜರು ಮಾಡಿರೋದನ್ನು ನಾವು ಅದನ್ನು ನಾವೇ ಮಾಡೋಣ, ಅವರ ಮಾತನ್ನು ಅಥವಾ ಅವರ ಆಚರಣೆನ ಲೆಕ್ಕಕ್ಕೆ ಇಟ್ಕೊಳ್ಳದೆ ನಾವೇ ಸಪ್ರೇಟಾಗಿ ಏನಾದರೂ ಮಾಡ್ತೀವಿ ಅಂದರೆ ಅದು ಸರಿ ಹೋಗಲ್ಲ. ಪೂರ್ವಜರು ಏನೆಲ್ಲ ನಡೆಸ್ಕೊಂಬಂದಿದ್ದಾರೆ ಅದನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಹಾಗೆಯೇ ನಾನು ಕಂಟಿನ್ಯೂ ಮಾಡ್ತಾ ಬರ್ತಿದ್ದೀನಿ. ಫೈನಲಿ ನೋಡಿ, ದೇವ್ರಿಗೆ ಅಲಂಕಾರ ಮಾಡಾದಮೇಲೆ ಎಷ್ಟು ಚೆನ್ನಾಗಿ ಅನಿಸುತ್ತೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೈವೇದ್ಯಕ್ಕೆ ಅಂತ ನಾನಿಲ್ಲಿ ಬಾಳೆಹಣ್ಣನ್ನು ಇಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ನನಗೆ ಈ ದೇವ್ರ ಅಲಂಕಾರ ಮಾಡಾದಮೇಲೆ ಹೂಗಳು ತುಂಬ ಇರಬೇಕು ನನಗೆ, ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದೇನೋ ಗೊತ್ತಿಲ್ಲ, ಇವತ್ತು ಫ್ರೈಡೇ ಬೇರೆ ಅಲ್ವಾ, ಅಷ್ಟು ಬೇಗ ಎದ್ದು ಎಲ್ಲ ಮಾಡಿ ಪೂಜೆ ಮಾಡಾದಮೇಲೆ ಎಷ್ಟು ಮನಸ್ಸಿಗೆ ಸಮಾಧಾನ ಸಿಗ್ತಿತ್ತು, ಎಷ್ಟು ನೆಮ್ಮದಿ ಸಿಗ್ತಿತ್ತು ಅಂತ ಅಂದರೆ ನನಗಂತೂ ತುಂಬಾ ಎನರ್ಜೆಟಿಕ್ ಆಗಿ, ಹಾಗೆಯೇ ನಮ್ಮ ದೇಹದಲ್ಲಿ ಅಥವಾ ಮನಸ್ಸಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ದೂರ ಆಗುತ್ತೆ, ಅದು ಅನುಭವಕ್ಕೆ ಬಂದಮೇಲೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ದೇವ್ರ ಮನೆ ಸ್ವಲ್ಪ ನನಗೆ ಚಿಕ್ಕದಾಯಿತು, ಕೆಲವೊಂದು ದೇವರ ಐಟಮ್ಸ್ ಎಲ್ಲ ಅಂದರೆ ಸಾಮಾನುಗಳನ್ನ ಇಡೋದಕ್ಕೆ ಸ್ವಲ್ಪ ಚಿಕ್ಕದಾಯಿತು, ಆದ್ರೂ ಕೂಡ ಪರವಾಗಿಲ್ಲ, ದೇವ್ರ ಮನೆ ಇದೆಯಲ್ಲ ಅದೇ ಖುಷಿ. ಕೆಲವೊಂದು ಮನೆಗಳಲ್ಲಿ ದೇವ್ರ ಮನೆಯೇ ಇರಲ್ಲ. ಹಾಗೆಯೇ ನಾನಿಲ್ಲಿ ಫೈನಲಿ ಪೂಜೆನ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ಮಾಡೋಣ ಅಂತೇಳ್ಬಿಟ್ಟು ಇವತ್ತು ಪೂಜೆನ ಫಸ್ಟು ಮಾಡ್ತಾ ಇದ್ದೀನಿ. ವಿಶೇಷವಾದ ದಿನ ಅಲ್ವಾ ಆಷಾಢ ಶುಕ್ರವಾರ, ಅದು ಮೊದಲನೇ ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ನಾನಿವತ್ತು ಪೂಜೆನ ಬೆಳಗ್ಗೆ ಎದ್ದು ಮಾಡ್ತಿದ್ದೀನಿ. ಹಾಗೆಯೇ ಪೂಜೆ ಎಲ್ಲ ಆದಮೇಲೆ ಬೇರೆ ಕೆಲಸ ಏನಿರುತ್ತೆ ಅದು ನೋಡಬೇಕು. ಇವತ್ತು ನಾನು ನನ್ನ ಮಾರ್ನಿಂಗಿಂದ ಒಂದು ಸಂಜೆವರೆಗೂ ನನ್ನ ರುಟೀನ್ ಹೇಗಿರುತ್ತೆ ಎಂಬುದನ್ನು ತೋರಿಸಿದ್ದೀನಿ. ಕೆಲವೊಂದು ನ್ಯಾಚುರಲ್ ಆಗಿ ಅಂದರೆ ನಾವು
ಸಿಂಪಲ್ ಅಂದರೆ ಸೋ ಸಿಂಪಲ್ ಮೆಥಡಲ್ಲಿ ಮಾಡುವಂತಹ ರೆಸಿಪೀಸ್ನು ಕೂಡ ನಾನಿಲ್ಲಿ ತೋರಿಸಿದ್ದೀನಿ. ನೋಡ್ತಿರ್ಬೋದು ಫೈನಲಿ ಪೂಜೆ ಎಲ್ಲ ಆಯಿತು, ಹಾಗೆಯೇ ಮಕ್ಕಳು ಕೂಡ ಮಲಗಿದ್ದಾರೆ. ಅವ್ರು ಎದ್ದೇಳುವಷ್ಟರಲ್ಲಿ ನಾನೆಲ್ಲ ಕೆಲಸನ ಮುಗಿಸ್ಕೋಬೇಕು, ಇಲ್ಲ ಅಂದರೆ ಅವರು ನನಗೆ ಏನೂ ಕೂಡ ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಹಾಗೇ ಆರತಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಕೆಲವೊಂದನ್ನ ನಾನು ಇತ್ತೀಚೆಗೆ ಪಾಲಿಸ್ತಾ ಇದ್ದೀನಿ, ಕೆಲವೊಂದು ಫಸ್ಟ್ ನಾನು ಇದೆಲ್ಲ ಮಾಡ್ತಾ ಇರಲಿಲ್ಲ. ಗೃಹಿಣಿ ಅಂತ ಆದಮೇಲೆ, ಕೆಲವೊಂದು ಅನುಭವಗಳಾದಮೇಲೆ ಎಲ್ಲನೂ ಕೂಡ ನಾವು ಮಾಡಬೇಕಾಗುತ್ತೆ. ಹಾಗೇ ನಾನು ಕೂಡ ಪರ್ಫೆಕ್ಟ್ ಆದಂತಹ ಗೃಹಿಣಿ ಆಗಿಬಿಟ್ಟಿದ್ದೀನಿ ಇತ್ತೀಚೆಗಂತೂ. ಹಾಗಾಗಿ ಎಲ್ಲನೂ ಕೂಡ ನನ್ನ ಕರ್ತವ್ಯಗಳೇನಿರುತ್ತೆ ಎಲ್ಲನೂ ಕೂಡ ಮಾಡಿ ಮುಗಿಸ್ತೀನಿ. ಹಾಗೆಯೇ ಪೂಜೆಯೆಲ್ಲ ಆಯಿತು, ಪೂಜೆಯೆಲ್ಲ ಆದಮೇಲೆ ನಾನಿಲ್ಲಿ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಹಾಗೆಯೇ ಇವತ್ತು ಸಿಂಪಲಾಗಿ ವೆಜಿಟೇಬಲ್ ಪಲಾವ್ನ ಮಾಡೋಣ ಅಂತೇಳ್ಬಿಟ್ಟು ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಅಂತೇಳ್ಬಿಟ್ಟು ಸಾಸಿವೆ ಜೀರಿಗೆ ಎಲ್ಲನೂ ಕೂಡ ಹಾಕ್ತಿದ್ದೀನಿ. ಹಾಗೆ ಸಾಸಿವೆ ಜೀರಿಗೆ ಎಲ್ಲ ಸ್ವಲ್ಪ ಚಟಪಟ ಆದಮೇಲೆ ನಾನು ಈರುಳ್ಳಿ ಮತ್ತು ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಒಂದು 2 ಮೆಂಬರ್ಸ್ಗೆ ಮಾಡೋದ್ರಿಂದ ನಾನು 3 ಲೀಟರ್ಸ್ ಕುಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ನಂತರದಲ್ಲಿ ನಾನಿಲ್ಲಿ ಈ ಒಂದು ಟೊಮೊಟೊನ ಹಾಕ್ತಾ ಇದ್ದೀನಿ. ಮತ್ತು ಇದೇನಪ್ಪ ಅಂತ ಅಂದರೆ ಈರುಳ್ಳಿ ಮತ್ತು ಟೊಮೊಟೊ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಅಂತ ಏನಿಲ್ಲ. 5 ಮಿನಿಟ್ಸ್ ಇದು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನಿಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ ಈ ಹಂತದಲ್ಲಿ. ಹಾಗೇ ನೆಕ್ಸ್ಟ್ ಇಲ್ಲಿ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ತಿದ್ದೀನಿ. ಬೀನ್ಸ್, ಕ್ಯಾರೆಟ್, ಹಾಗೆ ಆಲೂಗಡ್ಡೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ನೆನೆಸಿಟ್ಟಿರುವಂತಹ ಬಟಾಣಿನೂ ಕೂಡ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೋತೀನಿ. ನೋಡ್ತಿರ್ಬೋದು ಈ ರೀತಿ ಇದನ್ನು ಕೂಡ ಒಂದು 5 ನಿಮಿಷ ನಾವು ಫ್ರೈ ಮಾಡಿದರೆ ಸಾಕಾಗುತ್ತೆ. ಸೋ ಸಿಂಪಲ್, ಯಾರಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅವ್ರು ಕೂಡ ಮಾಡ್ಕೋಬೋದು ಅಂತಹ ಒಂದು ಮೆಥಡಲ್ಲಿ ನಾನು ಮಾಡ್ತಿದ್ದೀನಿ ಅಷ್ಟೇ. ಬೇಗ ಎದ್ದಿದ್ದರಿಂದ, ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿ ಇದ್ದಿದ್ದರಿಂದ ಕ್ವಿಕ್ಕಾಗಿ ಸ್ವಲ್ಪ ಹಾಗೆ ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ಕೂಡ ಬರಬೇಕು, ಆ ಥರ ಒಂದು ರೆಸಿಪಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡ್ತಿದ್ದಾಗ ವೆಜಿಟೇಬಲ್ ಪಲಾವನ್ನ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂತೇಳಿ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ಹಸಿಮೆಣಸಿನ್ಕಾಯಿ, ಹಾಗೆಯೇ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಈ ಒಂದು ಚಕ್ಕೆ, ಲವಂಗ, ಹಾಗೆಯೇ ಏಲಕ್ಕಿ ಎಲ್ಲ ಹಾಕಿ ಸ್ವಲ್ಪ ಟರ್ಮರಿಕ್ನ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಇಲ್ಲಿ ತರ್ತರಿಯಾಗಿ ನಾನು ರುಬ್ಕೊಂಡಿದ್ದೀನಿ, ಅದನ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಇದನ್ನು ಕೂಡ ಒಂದು 5 ಮಿನಿಟ್ಸ್ ಬಾಯ್ಲ್ ಆದಮೇಲೆ ತೊಳೆದು ಇಟ್ಟಿರುವಂತಹ ಒಂದು ಗ್ಲಾಸಷ್ಟು ಅಕ್ಕಿ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ನಾನು 1 ಗ್ಲಾಸ್ಗೆ 2 ಗ್ಲಾಸಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ನಮಗೆ ಬೇಕು ಅಂದರೆ ಸ್ವಲ್ಪ ಇದಕ್ಕೆ ಗರಂ ಮಸಾಲ ಅಥವಾ ಚಿಕನ್ ಮಸಾಲ ಅಥವಾ ಈ ಒಂದು ಬಿರಿಯಾನಿ ಪೌಡರ್ ಏನಿದೆ ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಇವತ್ತು ಏನು ಕೂಡ ಯೂಸ್ ಮಾಡ್ತಿಲ್ಲ, ಹಾಗೆಯೇ ಪ್ಲೇನಾಗೆ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ 3 ಗ್ಲಾಸಸ್ಷ್ಟು ನೀರು ಹಾಕ್ಕೊಂಡಿದ್ದೀನಿ. 1.5 ಗ್ಲಾಸಷ್ಟು ನಾನು ಅಕ್ಕಿನ ತೊಗೊಂಡಿದ್ದೆ, ಇದೇ ಸಾಕಾಗ್ಬಿಡುತ್ತೆ. 2-4 ಜನ ಇದನ್ನು ಊಟ ಮಾಡ್ಬೋದು. ಹಾಗಾಗಿ ಇದು ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಲ್ಪ ಬಾಯ್ಲ್ ಆದಮೇಲೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಅದು ಒಂದು ಕುದಿ ಬರಬೇಕು. ಹಾಗಿದ್ದಾಗ ಲಿಡ್ಡನ್ನು ಕ್ಲೋಸ್ ಮಾಡಿದರೆ ವೆಜಿಟೇಬಲ್ಸ್ ಮತ್ತು ಈ ಒಂದು ಅಕ್ಕಿ ಎಲ್ಲ ಏನಿತ್ತು ಎಲ್ಲ ಮಿಕ್ಸ್ ಆಗಿರುತ್ತೆ, ಇಲ್ಲಾಂದರೆ ಮೇಲ್ಮೇಲೆ ಬಂದಿರುತ್ತೆ. ಹಾಗೆಯೇ ಒಂದು 2 ವಿಷಲ್ಸ್ನ ಬರ್ಸ್ಕೊಂಡಾದಮೇಲೆ ನೋಡಿ ಈ ರೀತಿಯಾಗಿ ತರ್ತರಿಯಾಗಿ ಸೂಪರಾಗಿ ಬಂದಿದೆ. ಹಾಗೆಯೇ ನಾನಿಲ್ಲಿ ಇದ್ರ ಜೊತೆಗೆ ಚಟ್ನಿನ ಮಾಡಿಕೊಂಡಿದ್ದೆ. ರಿಷಿ ಚಟ್ನಿ ಎಲ್ಲ ಇಷ್ಟಪಡಲ್ಲ, ಹಾಗಾಗಿ ಅವನಿಗೆ ಹಾಗೆಯೇ ಸ್ವಲ್ಪ ಹಾಕ್ಕೊಡ್ತಾ ಇದ್ದೀನಿ. ಯಾಕಂದರೆ ಅವನು ಸ್ಕೂಲಿಗೆ ಹೋಗಬೇಕಲ್ವಾ, ಬೇಗ ತಿನ್ನಲಿ. ಇಷ್ಟು ಅನ್ನ ನಾನು ಅವನಿಗೆ ಹಾಕ್ಕೊಟ್ಬಿಟ್ರೆ 1 ಅವರ್ ಮಾಡ್ತಾನೆ ಟಿ ವಿ ನೋಡಿಕೊಂಡು ತಿನ್ನೋ ಅಷ್ಟೊತ್ತಿಗೆ. ಹಾಗಾಗಿ ಅವನಿಗೆ ಫಸ್ಟು ನಾನು ಹಾಕ್ಕೊಟ್ಬಿಡ್ತೀನಿ ರೆಡಿ ಮಾಡಿಬಿಟ್ಟು. ನೆಕ್ಸ್ಟು ಅವನು ಬಾಕ್ಸ್ನ ಕೂಡ ರೆಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಬಾಕ್ಸಿಗೆ ಏನಿಲ್ಲ, ಸ್ವಲ್ಪ ಟಿಫನ್ ಹಾಕ್ತೀನಿ, ಹಾಗೆಯೇ ಫ್ರೂಟ್ಸ್ ಏನಾದರೂ ಇದ್ದರೆ ಅದನ್ನು ಆ್ಯಡ್ ಮಾಡ್ತೀನಿ, ಅಥವಾ ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಕೊಟ್ಟು ಕಳಿಸ್ತೀನಿ. ಎಗ್ ಅಂಥವೆಲ್ಲ ನಾನು ಒಂದಿನವೂ ಕೂಡ ಹಾಕಿ ಕಳಿಸಿಲ್ಲ.
ಹಾಗಾಗಿ ನಾನಿಲ್ಲಿ ಸ್ವಲ್ಪ ಈಗ ವೆದರ್ ಕೂಡ ಈ ರೀತಿ ಸ್ವಲ್ಪ ಕೂಲ್ ಆಗಿದೆ, ಹಾಗೇ ಡೆಂಗು ಅದೆಲ್ಲ ಜಾಸ್ತಿ ಆಗ್ತಿದೆ ಅಲ್ವಾ, ಹಂಗಾಗಿ ಬಿಸಿ ನೀರನ್ನೇ ನಾನು ಹಾಕಿ ಕೊಟ್ಟು ಕಳಿಸ್ತೀನಿ. ಒಂದೇ ಒಂದು ಕಲ್ಲುಪ್ಪು ಏನಿದೆ ಕಲ್ಲುಪ್ಪನ್ನ ಸ್ವಲ್ಪ ಹಾಕಿ, ಸ್ವಲ್ಪ ಅಂದರೆ ಒಂದೇ ಒಂದು ಕಾಳಷ್ಟು ಕಲ್ಲುಪ್ಪನ್ನ ಹಾಕಿ ಕಳಿಸ್ತೀನಿ. ನೆಕ್ಸ್ಟ್ ಇಲ್ಲಿ ಸಂಜೆ ನಾನು ಅಡುಗೆದು ಈ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇಲ್ಲಿ ಊರಿಂದ ಕೊಟ್ಟು ಕಳಿಸಿರುವಂಥ ಸೊಪ್ಪು ಹಳ್ಳಿ ಶೈಲಿಯಲ್ಲಿ, ಹಳ್ಳಿ ಸೊಪ್ಪನ್ನು ಹೊಲದಲ್ಲಿ ಸಿಗುವಂತಹ ಸೊಪ್ಪನ್ನು ಬಳಸಿ ಯಾವ ರೀತಿ ನಾವು ಅಡುಗೆ ಮಾಡ್ಕೋಬಹುದು ಸಿಂಪಲ್ಲಾಗಿ ಈ ಸೊಪ್ಪಿನ ಸಾರು ಎಂಬುದನ್ನು ತೋರಿಸ್ತಾ ಇದ್ದೀನಿ. ನಾನು ಈ ಸೊಪ್ಪು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ, ಹಾಗೆ ತೊಗರಿಬೇಳೆ ಕಡಲೆಬೇಳೆನ ಇಟ್ಕೊಂಡಿದ್ದೀನಿ, ಜೀರಿಗೆ ಹಸಿಮೆಣಸಿನ್ಕಾಯಿ, ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ, ಹಾಗೆಯೇ ಸಾಂಬಾರು ಸೊಪ್ಪು, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಟೊಮೊಟೊ ಒಂದು ಎರಡು ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕಿ ನಾನಿಲ್ಲಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತೀನಿ. ಇಲ್ಲಿ ನಾನು ನೋಡ್ತಿರ್ಬೋದು ನೀರನ್ನು ಸ್ವಲ್ಪ ಆ್ಯಡ್ ಮಾಡಾದಮೇಲೆ ನಾನಿಲ್ಲಿ ಒಂದು 3-4 ವಿಷಲ್ಸ್ನ ಬರ್ಸ್ಕೋತೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಹಾಕಿ ಆಗಿದೆ ನೋಡ್ತಿರ್ಬೋದು. ಸ್ವಲ್ಪ ಟರ್ಮರಿಕ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಎಲ್ಲ ಆದಮೇಲೆ ಸ್ವಲ್ಪ ಒಂದು 1/2 ಲೋಟದಷ್ಟು ನೀರನ್ನು ನಾನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ ನೋಡ್ತಿರ್ಬೋದು. ನೀರನ್ನು ಸೇರಿಸಿ ಆದಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಖಾರನ ರುಬ್ಬಬೇಕು ಅಂತ ಏನೂ ಇಲ್ಲ. ಈ ರೀತಿಯೇ ನಾನು ಒಂದು 3-4 ವಿಷಲ್ಸ್ ಬಸ್ಕೊಂಡ್ರೆ ಸಾಕಾಗುತ್ತೆ, ರೆಡಿಯಾಗುತ್ತೆ ಸಾಂಬಾರು. ಹಾಗೆಯೇ ಇವತ್ತಿನ ಒಂದು ಬ್ಲಾಗ್ನ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಲವ್ ಯು ಆಲ್, ಬಾಯ್.